गोल्ड मांगल्य चैन डिजाइन्स न तोरिस्ता इदीनि सो मांगल्य चैन अंत हेळिद्रे मांगल्य चैन विथ साइड पेंडेंट अंत कूड करीतीवि एंड मांगल्य चैन विथ मॉप डिजाइन अंत कूड करीतीवि अल्वा सो आ रीति इरुवंत मांगल्य चैन तोरिस्ता इदीनि एंड इदु तुंबा मोस्ट रिक्वेस्टेड वीडियो अंतने हेळबहुदु तुम्बा जन केल्ता इद्री अनिता अदु तुम्बा ट्रेंडिंग नल्लिदे आदष्टु बेग वीडियो ना माडी अदर बग्गे अंत हेळिबिट्टु यस इवत्तु तुम्बा ओळ्ळोळ्ळे कलेक्शन्स ना नानु निमगे तोरिस्ता इद्दीनि एंड ओंदक्किंत ओंदु डिजाइन तुम्बा ब्यूटिफुल आगिदे सो निमगे इष्ट आयतु अंत हेळिद्रे खंडितवाग्लू अर्श ज्युवेल्स मैसूरिनल्लि पर्चेस माडबहुदु आल ओवर इंडिया कुरियर फेसिलिटी अवैलेबल इरुत्ते ನಿಮಗೆ ಯಾವ ಜ್ಯುವೆಲರಿ ಇಷ್ಟ ಆಗುತ್ತೋ ಅದನ್ನ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ವಾಟ್ಸ್ಆಪ್ ನಂಬರ್ ಗೆ ಸೆಂಡ್ ಮಾಡಿದ್ರೆ ಅದಕ್ಕೆ ಪ್ರೈಸ್ ಎಷ್ಟು ಆಗುತ್ತೆ ಮೇಕಿಂಗ್ ಚಾರ್ಜಸ್ ಏನು ಇರುತ್ತೆ ವೇಸ್ಟೇಜ್ ಏನು ಇರುತ್ತೆ ಪ್ರತಿಯೊಂದು ಅವರು ನಿಮಗೆ ತಿಳಿಸ್ಕೊಡ್ತಾರೆ ಸೋ ಬನ್ನಿ ಇವತ್ತಿನ ಕಲೆಕ್ಷನ್ಸ್ ಯಾವ ರೀತಿ ಇದೆ ಅಂತ ನೋಡೋಣ ಅಂಡ್ ಅದಕ್ಕಿಂತ ಮುಂಚೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಗ್ರಾಮ್ ನಲ್ಲಿ ಇವತ್ತು ನಾನು ತೋರಿಸ್ತಾ ಇರೋದು ಸೋ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಜಸ್ಟ್ 15 ರಿಂದ 16 ಗ್ರಾಮ್ ಇಂದ ಸ್ಟಾರ್ಟ್ ಆಗುವಂತ ಮಾಂಗಲ್ಯ ಚೈನ್ ಡಿಸೈನ್ಸ್ ನ ತೋರಿಸ್ತಾ ಇದೀನಿ ಬಟ್ 15 ಗ್ರಾಮ್ ಅಂತ ಹೇಳಿದ್ರೆ ನೆಕ್ಲೇಸ್ ಕೂಡ ಬರೋದಿಲ್ಲ ಇವತ್ತಿನ ಜನರೇಷನ್ ನಲ್ಲಿ ಬಟ್ ಮಾಂಗಲ್ಯ ಚೈನ್ ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಅರ್ಷ ಜುವೆಲರ್ಸ್ ಅವರು ಅಂತಾನೆ ಹೇಳಬಹುದು ಸೊ ಖಂಡಿತವಾಗ್ಲೂ ಯಾರ್ಯಾರೆಲ್ಲ ಆಸೆ ಪಟ್ಟಿದ್ರಿ ನಾವು ಕೂಡ ಮಾಂಗಲ್ಯ ಚೈನ್ ನ ತಗೋಬೇಕು ಅಂತ ಹೇಳಿ ಇಷ್ಟು ಕಡಿಮೆ ಗ್ರಾಮ್ ನಲ್ಲಿ ಖಂಡಿತವಾಗ್ಲೂ ನೀವು ಇಷ್ಟು ಟ್ರೆಂಡಿ ಆಗಿರೋ ಡಿಸೈನ್ ನ ಪರ್ಚೇಸ್ ಮಾಡಬಹುದು सो होप निम्गे इष्ट आगुत्ते वीडियो अंत अंदुकोंडिदीनि एंड इवत्तिन ओंदु कलेक्शन्स ना नोडोदक्किंत मुंचे नीवु नन्न चानल गे सब्सक्राइब आगदे नोड्ता इद्दीरा अथवा होसदागि नन्न चानल ना नोड्ता इद्दीरा अंत हेळिद्रे दयविट्टु सब्सक्राइब माड्कोंडु नोडि एंड नीवु सब्सक्राइब माडोद्रिंद नानु यावागले वीडियोस अपलोड माडिद्रु कूड नोटिफिकेशन निम्म मोबाइल गे फस्ट बरुत्ते एंड नीवु फ्री इरो टैम नल्लि नन्न ओंदु वीडियोस ना वाच माडबहुदु सो तड माडोद बेड इवत्तिन ओंदु कलेक्शन्स याव रीति इदे अंत नोडोण एंड याव यावदरदु वेट एष्टु इदे अंत हेळिबिट्टु एक्साक्ट आगि नानु निमगे तिळिसिकोड्तीनि सो तुम्बा कड़मे वेट इंद स्वल्प जास्ति वेट वर्गू कूड तोरिस्ता इदीनि सो खंडित वागलू इष्ट आगुत्ते बनी कलेक्शन्स याव रीति इदे अंत हेळिबिट्टु नोडकोंडु बरोण फ्रेंड्स इवत्तु नानु तोरिस्ता इरुवंत फर्स्ट गोल्ड मांगल्य चैन डिसैन इदु सो नोड्ता इदीरल्ल इष्टु ब्यूटिफुल अंड अट्राक्ट आगि कानिस्ता इदे अंत हेळिबिट्टु सो ई रीति मांगल्य चैन विथ साइड पेंडेंट इरोदु अंत हेळिद्रे तुम्बा ट्रेंडिंग नल्लि इरुवंतद्दु एंड तुम्बा दिनदिंद नीवु कूड ननगे केळ्ता इद्री अनिता ई रीति डिसैन्स न तोरिसि तुम्बा रनिंग नली इदे एंड एल्लरिगू कूड हेल्प आगुत्ते एंड एल्लरिगू कूड इष्ट आगुत्ते अंत हेळिबिट्टु सो खंडितवाग्लू इवत्तिन एल्ला डिसैन्स निमगे इष्ट आगुत्ते अंत अन्कोंडिदीनि एंड ई डिसैन न नीवु इल्ली नोड्ता इरबहुदु इदु स्टोन पेंडेंट बंदिरुवंतद्दु एक्चुअली पिंक कलर स्टोन अंड वैट कलर अंड ग्रीन कलर स्टोन ना हाकि एरडु गोल्ड बॉल्स तर माडिदारे एंड मध्यदल्लि ओवल शेप नल्लि ओंदु गोल्ड बॉल ना माडिदारे एंड इदु बंदु निमगे प्यूरिटी 916 हालमार्क नल्ले इरुत्ते हालमार्क सर्टिफाइड आगिरुवंत ओंदु मांगल्य चैन अंताने हेळबहुदु एंड यारेल्ल ननगे कमेंट ಮಾಡ್ತಾ ಇದ್ರಿ ಅಲ್ವಾ ಅನಿತಾ ಅದಷ್ಟು ಕಡಿಮೆ ಗ್ರಾಮ್ ನಲ್ಲಿ ತೋರಿಸಿ ನಮಗೆ ಮಾಂಗಲ್ಯ ಚೈನ್ ನ 20 ಗ್ರಾಮ್ಸ್ ಗೆ ಏನಾದರೂ ಸಿಗುತ್ತಾ ಅಂತ ಹೇಳಿಬಿಟ್ಟು ಆಕ್ಚುಲಿ 20 ಗ್ರಾಮ್ಸ್ ಗಿಂತ ಕಡಿಮೆ ನಾನು ಮಾಂಗಲ್ಯ ಚೈನ್ ನ ತೋರಿಸಿದಿನಿ ಸೋ ನೀವು ಇನ್ನು ನನ್ನ ಚಾನೆಲ್ ನಲ್ಲಿ ಓಲ್ಡ್ ವಿಡಿಯೋಸ್ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚೆಕ್ ಮಾಡಿ ಆಗ ನಿಮಗೆ ಸಿಗುತ್ತೆ ಬಟ್ ಇವಾಗ ಏನು ನೋಡ್ತಾ ಇದ್ದೀರಾ ಅಲ್ವಾ ಈ ಒಂದು ಮಾಂಗಲ್ಯ ಚೈನ್ ದು weight ಎಷ್ಟು ಇದೆ ಅಂತ ಹೇಳಿಬಿಟ್ರೆ ಖಂಡಿತವಾಗ್ಲೂ ನಿಮಗೆ ಖುಷಿ ಆಗುತ್ತೆ ಬಿಕಾಸ್ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೋಡಿ ಇದು ಇರುವಂತದ್ದು ಜಸ್ಟ್ 15 ಗ್ರಾಂ 910 ಮಿಲಿ ಅಷ್ಟೇನೆ सो 15 ग्राम 910 मिली अराउंड 16 ग्राम अंदी सो रेंज गे निम्गे इष्टु ब्यूटिफुल मांगल्य चैन सिगुत्ते फ्रेंड्स बनी इवाग नेक्स्ट डिसैन याव रीति इदे अंत हेळिबिट्टु नानु निम्गे तोरिस्तीनि ಇದು ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಆಕ್ಚುಲಿ ಚೈನ್ ಬಂದು ಸೇಮ್ ಇರುವಂತದ್ದು ಸೋ ಇವಾಗ ಏನು ನೋಡ್ತಾ ಇದ್ದೀರಾ ಎಲ್ಲಾ ಚೈನ್ ಗಳು ಸೇಮ್ ಡಿಸೈನ್ ನಲ್ಲೇ ಮಾಡಿದ್ದಾರೆ ಬಟ್ ಇದೇನ್ ಸೈಡ್ ಪೆಂಡೆಂಟ್ ಇದೆ ಅಲ್ವಾ ಅದು ತುಂಬಾ ಡಿಫರೆಂಟ್ ಆಗಿ ಮಾಡಿರುವಂತದ್ದು ಅಂಡ್ ಇದು ನಿಮಗೆ ಲೈಕ್ ಪಿಕಾಕ್ ಡಿಸೈನ್ ನಲ್ಲಿ ಪೆಂಡೆಂಟ್ ಬಂದಿದೆ ಮಧ್ಯದಲ್ಲಿ ನೀವು ನೋಡ್ತಾ ಇರಬಹುದು ಅಂಡ್ ಇದರಲ್ಲೂ ಕೂಡ 2 ಗೋಲ್ಡ್ ಬಾಲ್ಸ್ ನಲ್ಲಿ ಮಾಡಿರುವಂತದ್ದು ಅಂಡ್ ಮರೂನ್ ಕಲರ್ ಸ್ಟೋನ್ ನ ಹಾಕಿ ಮಾಡಿದ್ದಾರೆ ಸೋ ತುಂಬಾ ಚೆನ್ನಾಗಿದೆ ಇದು ಕೂಡ ಯಾರೆಲ್ಲ ಈ ರೀತಿ ಇಷ್ಟಪಡ್ತೀರಾ ಖಂಡಿತವಾಗ್ಲೂ ಇದನ್ನ ಸ್ಕ್ರೀನ್ ಶಾಟ್ ತೆಗೆದು ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಾ ಇದೆ ಅಲ್ವಾ 9450380080 सो ई नंबर आगिरबहुदु अथवा इन्नो नंबर कूड नानु स्क्रीन मेले कोट्टिर्तीनि सो याव नंबर गादरु वाट्सएप मुखांतर नीवु अवरिगे एने क्वेरीस इद्रुनु केळ्कोबहुदु प्राइस एष्टु आगुत्ते अंत हेळिबिट्टु खंडितवाग्लू अवरु निमगे तिळिसिकोड्तारे सो होप ई ओंदु डिसैन कूड इष्ट आगुत्ते अंत अन्कोंडिदीनि सो फाइनली ई ओंदु मांगल्य चैन दु वेट एष्टु इदे अनिता अंत हेळिद्रे स्क्रीन मेले तोरिस्ता इदीनि नोडि ई ओंदु मांगल्य चैन वेट बंदु निमगे 26 ग्राम 390 मिली इरुवंतद्दु सो 26 ग्राम 390 मिली गे इष्टु ब्यूटिफुल आदंत ओंदु मांगल्य चैन निमगे सिगुत्ते एक्चुअली इदु बंदु स्वल्प इन्नु गट्टियागि इरुवंतद्दु सो हागागि वेट स्वल्प जास्ति इरुवंतद्दु सो बन्नि इवाग नेक्स्ट डिसैन मांगल्य चैन तोरिस्तीनि फ्रेंड्स इदु नोड्ता इद्दीरल्वा यावा रीति इदे अंत हेळिबिट्टु सो इदु तुंबा सिंपल अंड सूपर ಇದೆ ಅಂತಾನೆ ಹೇಳಬಹುದು ಅಂಡ್ ಚೈನ್ ನೋಡಿ ತುಂಬಾ ಬ್ರೀಫ್ ಆಗಿ ಇಲ್ಲಿ ತೋರಿಸ್ತಾ ಇದೀನಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಪೆಂಡೆಂಟ್ ಅಂತೂ ತುಂಬಾ ಅಂದ್ರೆ ತುಂಬಾ ಅಟ್ರಾಕ್ಟ್ ಆಗಿದೆ ಅಂತಾನೆ ಹೇಳಬಹುದು ಆಕ್ಚುಲಿ ವೈಟ್ ಸ್ಟೋನ್ ಅಂಡ್ ಪಿಂಕ್ ಕಲರ್ ಸ್ಟೋನ್ ನಲ್ಲಿ ಮಾಡಿರುವಂತ ಸೈಡ್ ಪೆಂಡೆಂಟ್ ಇದು
ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂಡ್ ತುಂಬಾ ಸಿಂಪಲ್ ಆಗೂ ಕೂಡ ಕಾಣಿಸುತ್ತೆ. ಸೊ ತುಂಬಾ ಜಾತ್ರೆ ತರ ಹಾಕೊಂಡ್ರೆ ಅಷ್ಟು ಲುಕ್ ಬರೋದಿಲ್ಲ. ಈ ರೀತಿ ಸಿಂಪಲ್ ಆಗಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಕೂಡ ಪ್ಯೂರಿಟಿ ನಿಮ್ಗೆ 916 ಹಾಲ್ಮಾರ್ಕ್ ನಲ್ಲೇ ಇರುತ್ತೆ. ಅಂಡ್ ಯಾರೆಲ್ಲ ನಮ್ಗೆ 30-40 ಗ್ರಾಮ್ಸ್ ನಲ್ಲೂ ಕೂಡ ತೋರಿಸಿ ಅನಿತಾ ಅಂತ ಕೇಳ್ತಾ ಇದ್ರಿ ಅಲ್ವಾ, ಅವ್ರಿಗೆ ಈ ಒಂದು ಮಾಂಗಲ್ಯ ಚೈನ್ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಬಿಕಾಸ್ ಇದ್ರದ್ದು ಮೇ ಬಿ ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ ಅಂತ ಅನ್ಕೊಂಡಿದೀನಿ. ಸೊ ಮುಂದೆ ತೋರಿಸ್ತೀನಿ ಇದ್ರದ್ದು ವೆಯ್ಟ್ ಎಷ್ಟು ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಡೀಟೇಲ್ ಆಗಿ ಇವಾಗ ಡಿಸೈನ್ ನೋಡಿದೀರಾ ಅಂತ ಅನ್ಕೊಂಡಿದೀನಿ, ಯಾವುದೇ ರೀತಿ ಡೌಟ್ಸ್ ಇಲ್ಲ ಅಂತ ಅನ್ಕೊಂಡಿದೀನಿ. ಸೊ ಇನ್ನೂ ಏನಾದ್ರೂ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸ್ಕ್ರೀನ್ ಮೇಲೆ, ಇದ್ರದ್ದು ವೆಯ್ಟ್ ಬಂದು 30 ಗ್ರಾಮ್ಸ್ ಇರುವಂತದ್ದು. ಸೊ 30 ಗ್ರಾಮ್ಗೆ ಇಷ್ಟು ಬ್ಯೂಟಿಫುಲ್ ಆದಂತ ಒಂದು ತುಂಬಾ ಗಟ್ಟಿ ಇರುವಂತ ಸೈಡ್ ಪೆಂಡೆಂಟ್ ಮಾಂಗಲ್ಯ ಚೈನ್ ನಿಮ್ಗೆ ಸಿಗತ್ತೆ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಡಿಸೈನ್ ಯಾವ ರೀತಿ ಇದೆ ನೋಡೋಣ. ಫ್ರೆಂಡ್ಸ್ ಈ ಡಿಸೈನ್ ನೋಡ್ತಾ ಇದೀರಲ್ವಾ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಇದು ನೀವು ಫಸ್ಟ್ ಒನ್ ನೋಡಿದ್ರಿ ಅಲ್ವಾ, ಸೇಮ್ ಸಿಮಿಲರ್ ಇದೆ ಅಂತಾನೆ ಹೇಳ್ಬೋದು. ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇದೆ ಅಷ್ಟೇನೆ, ಪೆಂಡೆಂಟ್ ಬಂದು ಅಷ್ಟೇನೆ ಸೇಮ್ ಇರುವಂತದ್ದು. ಅಂಡ್ ಇದು ಸ್ವಲ್ಪ ವೆಯ್ಟ್ ವೇರಿಯೇಷನ್ ಇದೆ, ಸೊ ನಿಮ್ಗೆ ಮುಂದೆ ಗೊತ್ತಾಗತ್ತೆ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಅಂಡ್ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು 2 ಫೋನ್ ನಂಬರ್ಸ್ ಇಲ್ಲಿ ನಾನು ಶೋ ಮಾಡ್ತಾ ಇದ್ದೀನಿ. ಆಕ್ಚುಲಿ ಎರಡು ಕೂಡ ಇದೇ ಜ್ಯುವೆಲ್ರಿ ಶಾಪ್ ಫೋನ್ ನಂಬರ್, ನೀವು ಯಾವುದೇ ನಂಬರ್ ಗೆ ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಅವ್ರು ಪಿಕ್ ಮಾಡ್ತಾರೆ. ಫ್ರೆಂಡ್ಸ್ ಆಗಿ ಈ ಒಂದು ಮಾಂಗಲ್ಯ ಚೈನ್ ಕೂಡ ಅಷ್ಟೇನೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ ವೆಯ್ಟ್ ನಲ್ಲಿ ಇರೋದು. ಸೊ ಯಾರೆಲ್ಲ ಇಷ್ಟು ದಿನ ಯೋಚನೆ ಮಾಡ್ತಿರ್ತೀರಾ ಅಲ್ವಾ, ಮಾಂಗಲ್ಯ ಚೈನ್ ಅಂತ ಹೇಳಿದ್ರೆ ಮಿನಿಮಮ್ ಅಂತ ಹೇಳಿದ್ರು 30-40 ಗ್ರಾಮ್ಸ್ ಇರುತ್ತೇನೋ. ಸೊ ಅಷ್ಟು ಬಜೆಟ್ ಇಲ್ವಲ್ಲ ನಮ್ಮ ಹತ್ರ, ಬಟ್ ನಮಗೂ ಕೂಡ ಮಾಂಗಲ್ಯ ಚೈನ್ ಹಾಕೋಬೇಕು ಅಂತ ಆಸೆ ಇರುತ್ತೆ ಅಂತ ಅನ್ಕೊಂಡಿರ್ತೀರಾ ಅಲ್ವಾ. ಖಂಡಿತವಾಗ್ಲೂ ಈ ರೀತಿ ಮಾಂಗಲ್ಯ ಚೈನ್ ತಗೊಂಡ್ರೆ ನಿಮ್ಗೆ ಹೆಲ್ಪ್ ಆಗತ್ತೆ, ನಿಮ್ಮ ಒಂದು ಬಜೆಟ್ ಗೆ ಅನುಕೂಲವಾಗಿ ಸಿಗತ್ತೆ ಈ ಒಂದು ಮಾಂಗಲ್ಯ ಚೈನ್ ಅಂತಾನೆ ಹೇಳ್ಬೋದು. ಸೊ ಯಾರು ಕೂಡ ಫೀಲ್ ಮಾಡೋದೇ ಬೇಡ, ಇವಾಗ ಜಸ್ಟ್ 15-16 ಗ್ರಾಮ್ಗೆಲ್ಲ ಮಾಂಗಲ್ಯ ಚೈನ್ ನ ಮಾಡ್ತಾ ಇದಾರೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದೀರಲ್ವಾ, ಜಸ್ಟ್ 16 ಗ್ರಾಮ್ಗೆ ಇಷ್ಟು ಬ್ಯೂಟಿಫುಲ್ ಆದಂತ, ಅದರಲ್ಲೂ ತುಂಬಾ ಟ್ರೆಂಡಿಂಗ್ ನಲ್ಲಿ ಇರುವಂತ ಒಂದು ಡಿಸೈನ್ ಶಾ ಜ್ಯುವೆಲರ್ಸ್ ನವರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹೋಪ್ ಈ ಒಂದು ಡಿಸೈನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಕೂಡ ಅನ್ಕೊಂಡಿದೀನಿ. ಅಂಡ್ ಈ ರೀತಿ ಕಡಿಮೆ ಗ್ರಾಮ್ ನಲ್ಲಿ ನಾನು ಆದಷ್ಟು ತೋರಿಸ್ತಾ ಇರ್ತೀನಿ, ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಆಗೋ ರೀತಿನಲ್ಲೇ ನಾನು ಕೂಡ ವಿಡಿಯೋನ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಗೋಲ್ಡ್ ಮಾಂಗಲ್ಯ ಚೈನ್ ವಿತ್ ಸೈಡ್ ಪೆಂಡೆಂಟ್ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಇಷ್ಟ ಆಗಿದ್ರೆ ಗೊತ್ತಲ್ಲ, ಆಸ್ ಯೂಶುವಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನಿಮ್ಗೆ ಇನ್ನೂ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಅದೇ ರೀತಿ ಟ್ರೈ ಮಾಡ್ತಾ ಇರ್ತೀನಿ. ಅಂಡ್ ಈಗಲೂ ಕೂಡ ನೀವು ಏನೇನು ಡಿಸೈನ್ ನ ಕೇಳಿದೀರಾ, ಎಷ್ಟೆಷ್ಟು ಕಡಿಮೆ ಗ್ರಾಮ್ ನಲ್ಲೆಲ್ಲ ಕೇಳ್ತಾ ಇದೀರಾ, ಅದೇ ರೀತಿ ನಾನು ಕೂಡ ನಿಮ್ಗೆ ತೋರಿಸ್ತಾ ಬಂದಿದ್ದೀನಿ ಅಂತ ಅನ್ಕೊಂಡಿದೀನಿ. ಸೊ ಇನ್ಮುಂದೇನು ಕೂಡ ಖಂಡಿತವಾಗ್ಲೂ ನೀವು ಕೇಳೋ ವೆಯ್ಟ್ ಅಂಡ್ ಡಿಸೈನ್ ನಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಬ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ನಿಮ್ಗೆ ಮತ್ತಷ್ಟು ಲೈಟ್ ವೆಯ್ಟ್ ಗೋಲ್ಡ್ ಜ್ಯುವೆಲ್ರಿ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವಾಗೂ ಚೆಕ್ ಕೇರ್, ಬಾಯ್, ಲವ್ ಯು ಆಲ್.